ಈಸ್ಟ್ ಫೇಸಿಂಗ್ ಹೌಸು. ಅದು ಈಸ್ಟ್ ಫೇಸು ಎಂಟ್ರೆನ್ಸು. ಸ್ಟ್ರೈಟ್ ಟಿ ವಿ ಶೋಕೇಸ್, ಓಪನ್ ಕಿಚನ್, ದೇವ್ರ ಮನೆ, ಟಿ ವಿ ಹಿಂದೆ ವಾಶ್ರೂಮ್ ಇದೆ, ಲ್ಯಾಂಡ್ ವಾಶು, ಮೆಟ್ಲು ಕೆಳಗೆ ಸ್ಪೇಸು. ಈ ಪೋರ್ಷನಲ್ಲಿ ವಾಷಿಂಗ್ ಮಿಷಿನ್ ಇಟ್ಕೊಳ್ಳೋದಕ್ಕೆ. ಲೆಫ್ಟ್ ಸೈಡ್ಗೆ ಕಿಚನ್ ಇದೆ, ಓಪನ್ ಕಿಚನ್ನು. ಇದು ರೂಫ್ ಡಿಸೈನು, POP. ಕಿಚನ್ಗೆ ಆಪೋಸಿಟಾಗಿ ರೂಮ್ ಇದೆ. ಸ್ಲೈಡಿಂಗ್ ಡೋರು. ಟಿ ವಿ ಸ್ಟ್ಯಾಂಡು, ವಾಶ್ರೂಮು, ದೇವ್ರ ಮನೆ. ಇಲ್ಲಿ ವಾಷಿಂಗ್ ಮಿಷಿನ್ ಇಡೋದಕ್ಕೆ. ಮೇಲಾದರೆ ಅಪ್ಸ್ಟೇರ್ಸು. ಲೆಫ್ಟಿಗೆ ಸಿಟ್ಔಟ್ ಇದೆ, ಸಿಟ್ಔಟ್ ಸ್ಪೇಸ್ ಬಿಟ್ಟಿದ್ದೀವಿ. ಸ್ಟೆಪ್ಸ್ ಹತ್ಕೊಂಬಂದು ರೈಟ್ ಕಟ್ಟಾದರೆ ಇಲ್ಲಿ ಒಂದು ರೂಮು, ಅಟ್ಯಾಚ್ ಬಾತ್ರೂಮ್. ಹಾಂ, ಓಕೆ ಹೊಸ. ಎದುರುಗಡೆ ಪಾರ್ಕ್ ಇದೆ, ಇಲ್ಲೊಂದು ಸಿಟ್ಔಟು. ಇಷ್ಟಿದೆ ಮನೆ.